ಮಗನಾದ ಅಪ್ಪ ಅಭಿಮನ್ಯು, ಅಮ್ಮಯ್ಯ, ಲೋಕದಲ್ಲಿ ತಂದೆ ತಾಯಿಗಳಾದವರು ಮಕ್ಕಳು ಸುಖವಾಗಿರಲಿ ಎಂದು ಮನೋ ಕೋರಿಕೆಯನ್ನು ಗೈವರು. ಇಲ್ಲೆಂದವರುದಾರ ಮಾತೆ. ಘೋರ ತರಮಾದರಣ ಮಂಡಲಕ್ಕೆ ಮಾತಾಪಿತರು ಸುತರನ್ನು ಎಂದಿಗೂ ಕಳುಹಿಸಲಾರರು. ಅದು ಯಾತಕ್ಕೆ ಕಳುಹಿಸಲಾರದ ಮಾತೆ? ಕಂದ, ಜನನೇ, ಜಲನಿಧಿಯ ಮಧ್ಯವನ್ನು ಪಕ್ಕು ಹಿಂತಿರುಗಿ ಬರಬಹುದು. ಅಹೀಪತಿಯ ಪಣಿಮಂಡಲವನ್ನು ಕಾಣಬಹುದು. ಮೃತ್ಯುವಿನ ಸಮ್ಮುಖಕ್ಕೆ ಹೋಗಿ ತಿರುಗಿ ಬರಬಹುದು. ಆದರೆ ಪದ್ಮವ್ಯೂಹವನ್ನು ಪಕ್ಕು ಗೆಲುವು ಪಂದಿ ಎಂದಿಗೂ ಬರಲಾಗದು. ಅದು ಯಾತಕ್ಕೆ ಬರುವುದು ಆಗುವುದಲ್ಲ ಮಾತೆ? ಕಂದ, ಜನನೇ, ಬಲ್ಯದೊಡನೆ ಗೆಲ್ಲು ಪೋಗೆಂದು ನಿನಗೆ ನಾನು ನಿಯಮವನ್ನಿತ್ತರೆ ಬಲ್ಲ ಪುರುಷರಾದವರು ನನ್ನನ್ನು ಕಲ್ಲು ಮನಸ್ಸುಗಳು ಎಂಬುದಕ್ಕೆ ಸಂಶಯವೇ ಇಲ್ಲ. ಅದು ಯಾತಕ್ಕೆ ಮಾತೆ? ಆದ ಕಾರಣ ನಿನ್ನ ಗಲ್ಲ ಪಿಡಿದು ನಾನು ಬೇಡಿಕೊಂಬುವೆ. ನೀನು ಸರ್ವತಾ ಹೋಗಬೇಡ ಪುತ್ರ ಕೋಮಲಗಾತ್ರ. ಉತ್ತರೆ ಕನಕಾಂಗಿ. ಅಹೋ ಜನನೇ, ನಾನು ಎಷ್ಟು ಹೇಳಿದರೂ ಬಿಡಲಲ್ಲ ನಿನ್ನ ಮನಸ್ಸಿನ ಯೋಚನೆ. ಕಂದ, ಮಾತೆ, ಮಗನೇ, ಪೂರ್ವ ಸುಕೃತಂದಿರ್ತಡೆ, ಮೇರ ಪರ್ವತಾಗ್ರದಲ್ಲದಿರ್ತಡೆ, ವೈರಿಗಳ ಬಲ ಸಮೂಹದಲ್ಲದಿರ್ತಡೆ, ನಿನಗೆ ಬಂದ ಭಯವೇನು ಮಾತೆ? ಮಗನೇ, ಜಡಜೋದ್ಭವನ ಭರತ ಪ್ರಾಬದ್ಧ ಕರ್ಮವನ್ನು ಬಿಡುಗಡೆಯಾಗಿ ನೆಲ್ಲಸವದಕ್ಕೆ ಜೀವನ್ಮುಕ್ತನಿಗಾದರೂ ಸಹ ಸಾಧ್ಯವನ್ನು ಬಳಿಕ ಇದು ದಾರಿಗೆ ಸಾಧ್ಯವಾದುದು ಮಾತೆ. ಕಂದ, ಎಂದಿನ ದಿನ ತಂದೆಗಳ ಐವರ ಕೈಗಂದರವ ಕಾಲದ ಕಂದನ ನಾನಿದ್ದು ಫಲವೇನು? ಎಂದಿನ ದಿನ ಪುರಂದರಾದ ದಿವಜರು ಒಡಗೂಡಿ ಬಂದರು. ಇಂಜರಿಯನು ಕಡ್ಡಲ್ಲೊಲ್ಲರವ ಜಡ ಜಾಕ್ಷಣ್ಣಗ ಬಡಿಗಣ್ಣಾದಿಗಳ ಬಲ ಬಿಡದ ಚಕ್ರ ಬೊಮ್ಮ ತೊಡಗಿದರೆ ಮಾತೆ. ಕಂದ, ವನ ಜಾಕ್ಷನ ಬಲ ಬಿಡದ ಜನಕನಾದ ಪಾರ್ಥನ ಸಮರಂಗಕ್ಕೆ ಅನುವಾದರ ಬಳಿರ ಬಡದ ಪತಾಕಿಯಲ್ಲಿ ಮರಿಯುವ ನಮನಮ್ಮ ಮಾತೆ. ಉತ್ತರೆ ಕನಕಾಂಗಿ ಬರ್ಯಮ್ಮ. ಜನನೇ, ಕುಮಾರ, ಕರ್ರ ಪಲ್ಲವದ ಬೆಲ್ಪಿಟ್ಟಿದರ ನಂಗಕ್ಕೆ ಹೋಗುವ ಸಮಯದಲ್ಲಿ ನಿನ್ನ ಸಲ್ಲು ಕೇಳನೆಲ್ಲವದಕ್ಕೆ ಅಬಬಬಬಬಬಬ ಇಲ್ಲಿ ಕೊಲ್ಲಂಸದವರಾರಿಲ್ಲ ಮಾತೆ. ಕಂದ, ಬಲ ಈ ನನ್ನಾದ ಕುರಪತಿಗೆ ನಿಮ್ಮಣ್ಣ ನಂಬ ಬಲರಾಮನ ಬೆಂಬಲವಾಗಿ ಬಂದರೆ ಅವರ ಆಯುಧವನ್ನು ಮುರಿದಿ ಕುಂಬನಿಗೆ ಕೆಡವದಿದ್ದರೆ ಎನ್ನ ಕರಾಂಬುಜದಲ್ಲಿ ಅಂಬೆ ಪಡೆಯುವುದಿಲ್ಲ. ಎನ್ನ ಧೈರ್ಯವನ್ನು ನೋಡಿ ಆಜ್ಞೆ ಎಂಬ ಮಾಳ್ಪವರಿಗೆ ನಮ್ಮ ಪಾದ ಅಂಬುಜವನ್ನು ಬಿಡುವುದಿಲ್ಲ ಮಾತೆ. ನಿಯಮವನ್ನು ಕೊಡದೆ ಅಮ್ಮಯ್ಯ, ನಿನಗೆ ನೇಮವನ್ನು ಕೊಡಲಾರೇನು ಹೇಳುವಿನೇ ಕೇಳು. ಅದೇನು ಚೆನ್ನಾಗಿ ಹೇಳು ಮಾತೆ. ಹೊರಗೆ ಹೋದಾರೆ ನಿನ್ನ ಕರಿಬೇಗ ಎನ್ನುವ ಸರಸಾದ ನುಡಿಗೆ ನಿಲ್ಲೋ. ಚೆನ್ನಾಗಿ ಕೇಳು. ಅದು ಯಾತಕ್ಕೆ ಕಳುಹಿಸಲಾರದು ಮಾತೆ? ಚೆನ್ನಾಗಿ ಕೇಳು. ಅದೇನು ಚೆನ್ನಾಗಿ ಹೇಳು ಜನನೇ. ಘೋರ ರಣರಂಗಕ್ಕೆ ಕಳುಹಲು ಮಗನೇ. ವೀರ ಸಿಂಧು ಪುರೀಶ ಮೆಚ್ಚನು ಕಂದ.
ತೆರಳದಿರು ಇಂದಿನ ದೊರಕ್ಕೆ ಬೇಗನೆ. ಅದು ಯಾತಕ್ಕೆ ತೆರಳಬಾರದು ಮಾತೆ? ಪುತ್ರ ದುಃಖಂ ನಿರಂತರಂ ಅಂದ ಹಾಗೆ ನನ್ನನ್ನು ಪುತ್ರಾಗ್ನಿ ಎಂಬ ಜ್ವಾಲೆಯಲ್ಲಿ ದಹಿಸಬೇಡ. ಅದು ಯಾತಕ್ಕೆ ಮಾತೆ? ಕಂದ, ಜನನೇ, ಕಂತು ಪೆತನೊಡಗೂಡಿ ಹೋಗಿರುವ ಕಾಂತನು ಬಂದು ಚಿಂತಾಮಣಿ ಎಂಬ ಪುತ್ರರತ್ನವು ಎತ್ತ ಹೋಗಿದೆ ಎಂದು ಬಿತ್ತರಿಸಿದರೆ ಆತನಿಗೆ ನಾನು ಏನೆಂದು ಪ್ರತ್ಯುತ್ತರವನ್ನು ಕೊಡಲಿ? ದ್ರೋಣನ ನಿರ್ಮಿಸಿದ ಚಕ್ರವೆಂಬದ ಕೋಟೆಯನ್ನು ಭೇದಿಸಿ ಬರಬದಕ್ಕೆ ಹೋಗಿರುವನನ್ನು ಗರ್ವದಿಂದ ಹೇಳ ಮಾತೆ. ನೀನು ಎತ್ತ ಹೋಗಿದ್ದರೂ ಕರಿಯ ಕುಂಭಸ್ಥಲವನ್ನು ಸೀಳುವ ಸಿಂಹದ ಮರಿಯೇ ಇತ್ತ ಬಾ ಎಂದು ಎತ್ತಿಕೊಂಡು ಅತ್ಯಾನಂದ ಪಡುವ ನಿನ್ನ ಹೆತ್ತಾತನಾದ ಪಾರ್ಥನು ಬರುವ ಪರ್ಯಂತರ ನಿನ್ನ ಚಿತ್ತವನ್ನು ನಿಲ್ಲಿಸು. ಅಷ್ಟು ಮಾತ್ರಕ್ಕೆ ನೆಲ್ಲ ಸಮದಲ್ಲ ಮಾತೆ. ಕಂದ, ಜನನೇ, ನೀನು ಒಂದೇ ಹಠವನ್ನು ಹಿಡಿದು ಹೋದರೆ ಸಿಂಧು ಪುರುಷನು ಎಂದಿಗೂ ಮೆಚ್ಚಲಾರನೋ ಬಾಲ ಭವ್ಯ ಗುಣಶೀಲ. ಕರಬಲ್ಲವದ ಬೆಲ್ಬಿಡದ ರಣಾಂಗಕ್ಕೆ ಹೋಗುವ ಸಮಯದಲ್ಲಿ ನಿನ್ನ ಸಲ್ಲಿಗೆಲ್ಲ ನೆಲ್ಲವದಕ್ಕೆ ಇಲ್ಲಿ ಗೊಲ್ಲಂಸಿದವರಾರಲ್ಲ. ಬಲಹೀನನಾದ ಕುಲಪತಿಗೆ ನಿಮ್ಮಣ್ಣ ನಮ್ಮ ಬಲರಾಮನ ಬೆಂಬಲವಾಗಿ ಬಂದರೆ ಅವನ ಆಯುಧವನ್ನು ಮುರಿದು ಕುಂಭನಿಗೆ ಕೆಡವದಿದ್ದರೆ ಎನ್ನ ಕರಾಂಬುಜವನ್ನು ಪಡೆಯುವುದಿಲ್ಲ. ಎನ್ನ ಧೈರ್ಯವನ್ನು ನೋಡಿ ಆಜ್ಞೆ ಎಂಬ ಮಾಡುವವರಿಗೆ ನಮ್ಮ ಪಾದಾಂಬುಜವನ್ನು ಬಿಡುವುದಿಲ್ಲ ಮಾತೆ. ನೇಮವನ್ನು ಕೊಡು ಜಾಗ್ರತೆ. ಅಪ್ಪ ಸಾರಥಿ, ಅಮ್ಮಯ್ಯ, ಈ ಮಗನಿಗೆ ಎಷ್ಟು ಹೇಳಿದರೂ ತನ್ನ ಹಠವನ್ನು ಬಿಡಲಿಲ್ಲ. ಹಾ. ಇವನ ಮಡದಿಯರಾದ ಉತ್ತರಿ ಕನಕಾಂಗಿರನ್ನು ಕಳಿಸಪ್ಪ ಸಾರಥಿ, ಅತಿ ಜಾಗೃತಿ. ಅದೇ ಪ್ರಕಾರವಾಗಲಿ ಮಾತೆ ಜಗನ್ಮಾತೆ. ಉತ್ತರೆ ಹೇಳನ್ನು ಕೇಳು, ಚೆನ್ನಾಗಿ ಹೇಳು. ಆಡೋ ಬಾರೆ ಸೋದರೆ, ಪಾಡುವ ಬಾರೆ ಸುಂದರಿ. ಆಡೋ ಬಾರೆ ಸೋದರೆ, ಪಾಡುವ ಬಾರೆ ಸುಂದರಿ. ಅಂದ ಚಂದದ ನಗಮುಖ ತೋರೆ, ಒಣಗುವ ಯಾರದ ಚೆಲುವಿಕೆ ತೋರೆ. ಅಂದ ಚಂದದ ನಗಮುಖ ತೋರೆ, ಒಣಗುವ ಯಾರದ ಚೆಲುವಿಕೆ ತೋರೆ. ಅರಮನ ಗೆಳತೆ ಹಾಡುವ ಬಾರೆ, ನವಿಲಿನ ತೆರೆದಿ ನಲಿಯುವ ಬಾರೆ. ಅರಮನ ಗೆಳತೆ ಹಾಡುವ ಬಾರೆ, ನವಿಲಿನ ತೆರೆದಿ ನಲಿಯುವ ಬಾರೆ. ನಮ್ಮನು ರಾಗವೇ ಅತಿ ಮಧುರ, ನಮ್ಮನು ರಾಗವೇ ಬಹು ಮಧುರ. ಹಾಡುವ ಬಾರೆ ಸೋದರೆ, ಪಾಡುವ ಬಾರೆ. ರಾಟರಾಯನ ನಂದನೆ ನೀನು, ಶ್ರೀಬಲ ದೇವಳೆ ಕಂದಳೆ ನೀನು. ರಾಟರಾಯನ ನಂದನೆ ನೀನು, ಶ್ರೀಬಲ ದೇವಳೆ ಕಂದಳೆ ನೀನು. ನಾಟ್ಯ ಮಯೋರೆ ಒತ್ತಾರೆ ಕೇಳೆ, ಮರಣರಂಜಿತೆ ಕನಕಾಂಗಿಯೇ. ನಾಟ್ಯ ಮಯೋರೆ ಒತ್ತಾರೆ ಕೇಳೆ, ಮರಣರಂಜಿತೆ ಕನಕಾಂಗಿಯೇ. ನಮ್ಮನು ರಾಗವೇ ಅತಿ ಮಧುರ, ನಮ್ಮನು ರಾಗವೇ ಬಹು ಮಧುರ. ಹಾಡುವ ಬಾರೆ ಸೋದರೆ, ಪಾಡುವ ಬಾರೆ ಸುಂದರಿ. ಅನುಜ ಶಿರೋಮಣಿಯಾದ ಉತ್ತರೆ ಕನಕಾಂಗಿ, ಕಾಂತನು ಕಂತು ರೂಪವನ್ನು ಪಂಥವನ್ನು ತೊಟ್ಟು ಸಮರಕ್ಕೆ ಹೋಗುವನಂತೆ. ಹೌದೇ? ಕಾಂತನನ್ನು ಕಂಡು ದುರದಾಸೆಯನ್ನು ಬಡಿಸೋಣ ನಡಿ. ಕಂಡೆ ಯಾವ ಉತ್ತರೆ? ನಿನ್ನ ಇಷ್ಟದಂತೆ ಹೋಗೋಣ ನಡಿ ಅಕ್ಕಯ್ಯ. ಹಡ್ಲಿಗೆ ಬಿ ಸಣ್ಣಗಾರ್ಲಿಂಗಪ್ಪನವರು ಈ ಮುತ್ತಿನ ಹಾರವನ್ನು ಅಭಿಮಾನ್ಯನ ಪಾತ್ರ ಮಾಡಿದಂತವರಿಗೆ ಯಾರು ಮಾಡಿರ್ತಾರೆ? ಮೇಲೆ ಕೇಳಿರಿ ಸದ್ಮಣಿಯರೇ.